ನೀವು ಈ ಥರ ನೆಟಿಗೆ ತೆಗಿತೀರಾ? ನಿಮ್ಮ ಗಂಟುಗಳಲ್ಲೂ ಈ ಥರ ಅಂತ ಶಬ್ದ ಬರುತ್ತಾ? ಈ ನೆಟಿಗೆ ತೆಗೆಯೋದ್ರಿಂದ ನಮಗೇನಾದರೂ ಲಾಭ ಇದೆಯಾ? ನಮ್ಮ ದೇಹ ಈ ಥರ ಮೈ ಮುರಿದ ತಕ್ಷಣ ಅಥವಾ ನೆಟಿಗೆ ತೆಗೆದ ತಕ್ಷಣ ಯಾಕೆ ರಿಲ್ಯಾಕ್ಸ್ ಆಗುತ್ತೆ? ನೆಟಿಗೆ ತೆಗೆಯೋದ್ರಿಂದ ನಮಗೇನಾದರೂ ನಷ್ಟ ಇದೆಯಾ? ನಾವು ಸುರಕ್ಷಿತವಾಗಿ ನೆಟಿಗೆ ತೆಗಿಬಹುದಾ? ನೆಟಿಗೆ ತೆಗೆಯೋದ್ರಿಂದ ನಮ್ಮ ಗಂಟುಗಳು ಬೇಗ ಸವಿಯುತ್ತಾ? ಈ ರೀತಿ ಹಲವಾರು ಗೊಂದಲಗಳು ಈ ಜಾಯಿಂಟ್ಗಳಲ್ಲಿ ಅಥವಾ ಕೀಲ್ಗಳಲ್ಲಿ ಬರುವಂಥ ಶಬ್ದದ ಸುತ್ತಮುತ್ತ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಾವು ಉತ್ತರ ಕೊಡೋಣ. ನಮಸ್ಕಾರ, ನಾನು ನಿಮ್ಮ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಕಿಶನ್ ಭಾಗವತ್. ಈ ನೆಟ್ಗೆ ಅನ್ನೋದು ಕೈಗಳಲ್ಲಿ ನಾವೇ ತೆಕ್ಕೋಬಹುದು. ಕುತ್ತಿಗೆಯನ್ನು ನಾವು ಆ ಕಡೆ ಈ ಕಡೆ ತಿರುಗಿಸಿದಾಗ ಶಬ್ದ ಬರ್ಬೋದು. ಅಥವಾ ನಾವು ನಮ್ಗೆ ಗೊತ್ತಿಲ್ಲದೆ ಇದ್ದ ಹಾಗೆ ನಾವು ಕೂತ್ಕೊಂಡು ಏಳಬೇಕಾದ್ರೆ, ಮೆಟ್ಲು ಹತ್ತಿ ಇಳಿದು ಮಾಡಬೇಕಾದ್ರೆ, ಅವಾಗ ನಮ್ಮ ಬೆನ್ನಲ್ಲಿ, ನಮ್ಮ ಮಂಡಿಯಲ್ಲಿ, ಸೊಂಟದ ಕೀಲಲ್ಲಿ ಸಡನ್ ಆಗಿ ಕಟ್ ಅಂತ ಶಬ್ದ ಬರಬಹುದು. ಅಥವಾ ಕೆಲವೊಬ್ರು ನಮ್ಮ ಬೆನ್ನಲ್ಲಿ ಕುತ್ತಿಗೆಯಲ್ಲಿ ನೋವಿದೆ, ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ ಬೇರೆಯವ್ರ ಹತ್ರ ಹೋದಾಗ ಅವರು ನೆಟ್ಟಿಗೆ ತೆಗಿಬೋದು. ಈ ಮೂರು ರೀತಿಯಲ್ಲೂ ಶಬ್ದಗಳು ಬರೋದಕ್ಕೆ ನಾವು ನೆಟ್ಟಿಗೆ ಅಂತ ಹೇಳ್ಬೋದು. ಇದಕ್ಕೆ ಇಂಗ್ಲೀಷಲ್ಲಿ ಹಲವಾರು ಪದಗಳಿವೆ. ಆರ್ಟಿಕ್ಯುಲರ್ ರಿಲೀಸ್ ಅಂತ ಹೇಳ್ತಾರೆ, ಸ್ನ್ಯಾಪಿಂಗ್ ಸೌಂಡ್ ಅಂತಾರೆ, ಕ್ರೆಪಿಟಸ್ ಅಂತಾರೆ, ಪಾಪ್ ಅಂತ ಹೇಳ್ತೀವಿ, ಕ್ರ್ಯಾಕ್ ಅಂತ ಹೇಳ್ತೀವಿ, ಜಾಯಿಂಟ್ ಥಡ್ ಅಂತ ಹೇಳ್ತೀವಿ. ಈ ಥರ ಹಲವಾರು ಪದಗಳನ್ನು ಈ ಸೌಂಡ್ಗಳಿಗೆ ಉಪಯೋಗಿಸ್ತಾರೆ. ಆದರೆ ಈ ಶಬ್ದ ಯಾಕಾಗುತ್ತೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಈ ನೆಟ್ಟಿಗೆಗಳು ಬರಲಿಕ್ಕೆ ಮುಖ್ಯವಾದ 3 ಕಾರಣಗಳಿವೆ. ಮೊದಲನೇದು ಕ್ಯಾವಿಟೇಷನ್ ಅಂತ ಹೇಳ್ತೀವಿ. ಅಂದರೆ ಒಂದು ಕೀಲು 2 ಮೂಳೆಗಳಿಂದ ಸೇರಿರುವಂತಹ ಒಂದು ಸಂಕೀರ್ಣವಾದ ಒಂದು ಸಂಧಿ ಅಥವಾ ಒಂದು ಜಾಯಿಂಟ್ ಅಂತ ಹೇಳ್ತೀವಿ. ಆ ಜಾಯಿಂಟಿನ ಅಕ್ಕಪಕ್ಕದಲ್ಲಿ ಜಾಯಿಂಟ್ ಕ್ಯಾಪ್ಸೂಲ್ ಇರುತ್ತೆ. ಕ್ಯಾಪ್ಸೂಲಿನ ಒಳಗೆ ಜಾಯಿಂಟಲ್ಲಿರೋ ದ್ರವ, ನೀರು ಅಥವಾ ಆಯಿಲ್ ಅಥವಾ ಗ್ರೀಸ್ ಅಂತ ನಾವು ಹೇಳ್ಬೋದು. ಆ ಜಾಯಿಂಟಿನ ಆ ನೀರಿನ ಒಳಗೆ ಕೆಲವೊಂದು ಬಬಲ್ಸ್ ಫಾರ್ಮ್ ಆಗಿರುತ್ತೆ. ಅದು ನಮ್ಮ ದೇಹದಲ್ಲಿರುವಂತಹ ಅನಿಲಗಳು, ಅಂದರೆ ಆಕ್ಸಿಜನ್ ಆಗಿರ್ಬೋದು, ನೈಟ್ರೋಜನ್ ಆಗಿರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಬಬಲ್ಸ್ ಫಾರ್ಮ್ ಆಗಿರುತ್ತೆ. ಸಡನ್ ಆಗಿ ಹಠಾತ್ತಾಗಿ ನಾವು ಒಂದು ಸಡನ್ ಜರ್ಕಿ ಮೂಮೆಂಟಿಂದ, ಅಂದರೆ ಒಂದೇ ಸಲ ಒಂದು ಕೀಲನ್ನು ಮಡಚಿದಾಗ ಆ ಬಬಲ್ಸ್ ಒಳಗಡೆ ಬರ್ಸ್ಟ್ ಆಗುತ್ತೆ. ಆಗ ಅಂತ ಶಬ್ದ ಬರುತ್ತೆ. ಅದು ನೆಟಿಗೆ ಅಂತ ನಾವು ಹೇಳ್ಬೋದು. ಇದು ಕ್ಯಾವಿಟೇಷನ್ ಥಿಯರಿ ಅಂತ ಹೇಳ್ತೀವಿ. ಎರಡನೇದು ಸ್ನ್ಯಾಪಿಂಗ್. ಅಂದರೆ ಈಗ ಒಂದು ಮಾಂಸಖಂಡ ಮೂಳೆಯ ಮೇಲೆ, ಅದು ಹೆಚ್ಚಿನ ಸಲ ನಮ್ಮ ಭುಜದಲ್ಲಿ ಅಥವಾ ಮಂಡಿಯಲ್ಲಿ ಅಥವಾ ಕಾಲಿನ ಕೀಲಲ್ಲಿ ಒಂದು ಮಾಂಸಖಂಡ ಸಡನ್ ಆಗಿ ಒಂದು ಮೂಳೆಯ ಮೇಲೆ ಟಕ್ ಅಂತ ಒಂದ್ರ ಮೇಲೆ ಒಂದು ಹತ್ತಿದಾಗ ಶಬ್ದ ಬರೋದು ಕೂಡ ನೆಟ್ಗೆ ಆಗಿರ್ಬೋದು. ನಾವು ಭುಜದಲ್ಲಿ ಮಾಡ್ಬೋದು ಅಥವಾ ಬೆನ್ನಿನಲ್ಲಿ, ಕಾಲಲ್ಲಿ, ಮಂಡಿಯಲ್ಲಿ ಮೆಟ್ಲು ಹತ್ತಬೇಕಾದ್ರೆ ಸಡನ್ ಆಗಿ ಶಬ್ದ ಬರೋದು ಕೂಡ ಇದು ಸ್ನ್ಯಾಪಿಂಗ್ ಅಂತ ಹೇಳ್ತೀವಿ. ಮೂರನೇದು ಮಂಡಿ ಅಥವಾ ಜಾಯಿಂಟ್, ದೊಡ್ಡ ಜಾಯಿಂಟ್ಗಳಲ್ಲಿ ಸವಕಳಿ ಬಂದಾಗ ಆ ಸರ್ಫೇಸ್ ಸ್ಮೂತ್ ಆಗಿಲ್ಲದೆ ರಫ್ ಆದಾಗ, ಒಂದಕ್ಕೊಂದು ತಿಕ್ಕಿದಾಗ ಬರುವಂತಹ ಶಬ್ದ, ಮಂಡಿಯಲ್ಲಿ ಬರುವಂಥದ್ದು ಅಥವಾ ಕಾಲಿನ ಆ್ಯಂಕಲ್ ಜಾಯಿಂಟಲ್ಲಿ, ಹಿಪ್ ಜಾಯಿಂಟಲ್ಲಿ ಬರುವಂತಹ ಶಬ್ದಕ್ಕೆ ಅದು ನಟ್ಕೆ ಅಂತ, ಕ್ರೆಪಿಟಸ್ ಅಂತ ಹೇಳ್ತೀವಿ. ಸೊ ಈ ಮುಖ್ಯ 3 ಕಾರಣಗಳಿಂದ ಮಂಡಿಯಲ್ಲಿ ಅಥವಾ ಎಲ್ಲ ಗಂಟುಗಳಲ್ಲೂ ಈ ಶಬ್ದ ಬರೋದು ಸಹಜವಾಗಿ ಕಾಣಿಸ್ಕೊಳ್ಳುತ್ತೆ. ನೆಟ್ಗೆ ತೆಗೆಯೋದ್ರಿಂದ ನನಗೇನಾದರೂ ತೊಂದರೆ ಆಗುತ್ತಾ, ಇದು ಸುರಕ್ಷಿತನಾ ಅಂತ ಕೇಳಿದ್ರೆ ಖಂಡಿತ ಸುರಕ್ಷಿತ. ಯಾಕಂದರೆ ಇದೊಂದು ನಾರ್ಮಲ್ ಫಿಸಿಯಾಲಜಿಕಲ್ ಪ್ರೊಸೆಸ್ ಅಂತ ಹೇಳ್ತೀವಿ. ಅಂದರೆ ನಾವು ನಮ್ಮ ದೇಹದಲ್ಲಿ ಸಹಜವಾಗಿ ಕಂಡುಬರುವಂತಹ ಒಂದು ಕ್ರಿಯೆ. ಇದು ಯಾವುದೇ ಕಾಯಿಲೆ ಅಲ್ಲ. ನಾವು ಇದು ಕೆಲವೊಬ್ಬರಿಗೆ ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ. ಅಂದರೆ ಪದೇ ಈ ಥರ ಮೂಮೆಂಟ್ ಮಾಡಿ ಕೈಯನ್ನು ನೆಟ್ಗೆ ತೆಕ್ಕೋತಾ ಇರ್ತಾರೆ. ಅದು ಕೆಲವೊಮ್ಮೆ ತೊಂದರೆಗೆ ಈಡು ಮಾಡ್ಬೋದು. ಅದು ಹೇಗೆ ಅನ್ನೋದನ್ನು ನೋಡೋಣ. ಪದೇ ನಾವು ಜಾಯಿಂಟನ್ನು ಎಳಿತಾ ಇದ್ದರೆ, ಈ ಥರ ಮೂಮೆಂಟ್ ಮಾಡ್ತಾ ಇದ್ದರೆ, ಆ ಮೂಳೆಗಳ ಮಧ್ಯದಲ್ಲಿರುವಂತಹ ಮಾಂಸಖಂಡ ಅಥವಾ ಲಿಗಮೆಂಟ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಜಾಸ್ತಿ ಸ್ಟ್ರೆಚ್ ಆಗ್ಬೋದು. ಅದರಿಂದ ಆ ಜಾಯಿಂಟ್ ಇನ್ಸ್ಟೆಬಿಲಿಟಿ, ಅಂದರೆ ಅದು ಸಡನ್ ಆಗಿ ಜಾಸ್ತಿ ಮೂಮೆಂಟ್ ಆಗಿ ನರಗಳ ಮೇಲೆ ಒತ್ತಡ ಅಥವಾ ಆ ಜಾಯಿಂಟ್ ಲೂಸ್ ಆದಾಗ ನಮ್ಮ ಕೈಯಲ್ಲಿ ಹಿಡಿಯುವಂಥ ಶಕ್ತಿ, ಜಾಯಿಂಟ್ಗಳ ಶಕ್ತಿ ಕಡಿಮೆ ಆಗ್ಬೋದು. ಆದ್ದರಿಂದ ಪದೇ ಇದನ್ನು ಮಾಡೋದು, ಅಭ್ಯಾಸವಾಗಿ ಮಾಡೋದು ಒಳ್ಳೆಯದಲ್ಲ. ನಾವು ನೆಟಿಗೆ ತೆಗೆದಾಗ ನಮಗೆ ಯಾಕೆ ಆರಾಮ್ ಅನಿಸುತ್ತೆ? ನಮ್ಮ ಕುತ್ತಿಗೆ, ಭುಜ ಅಥವಾ ಬೆನ್ನಲ್ಲಿ ನಾವು ನೆಟಿಗೆ ತೆಗೆದಾಗ, ಮೈ ಮುರಿದಾಗ ನಮಗೊಂಥರ ಆರಾಮಾಗುವಂತಹ ಒಂದು ಫೀಲಿಂಗ್ ಬರುತ್ತೆ. ಅದು ನಾನು ಆಗಲೇ ಹೇಳಿದ ಹಾಗೆ ಒಂದು ಜಾಯಿಂಟ್ಗಳ ಮಧ್ಯ ಇರುವಂತಹ ಆ ಸೈನೋವಿಯಲ್ ಫ್ಲೂಯಿಡ್, ಆ ದ್ರವದಲ್ಲಿರುವಂತಹ ಬಬಲ್ಸ್ ಬರ್ಸ್ಟ್ ಆದಾಗ ಜಾಯಿಂಟಲ್ಲಿ ಸಹಜವಾಗಿ ಆ ಸೈನೋವಿಯಲ್ ಫ್ಲೂಯಿಡ್ ಫ್ಲೋ ಜಾಸ್ತಿ ಆಗುತ್ತೆ. ಆ ಜಾಯಿಂಟಲ್ಲೆಲ್ಲ ಆ ಫ್ಲೂಯಿಡ್ ಓಡಾಡಿದಾಗ ನಮಗೆ ಆರಾಮಾಗಿರುವಂತಹ ಒಂದು ಭಾವನೆ ಬರುತ್ತೆ. ಆದ್ದರಿಂದ ನಮ್ಮ ಆ ನೋವು, ಸಡನ್ ಆಗಿ ಕುತ್ತಿಗೆಯಲ್ಲಿ ಟೈಟ್ನೆಸ್ ಬಿಗಿತಾ ಇರ್ಬೋದು, ಬೆನ್ನಲ್ಲಿ ಬಿಗಿತಾ ಇರ್ಬೋದು, ಅದು ತಕ್ಷಣದಲ್ಲಿ ಸ್ವಲ್ಪ ಹೊತ್ತು ಆರಾಮಾದಾಗ ಆಗುತ್ತೆ.
ಈ ಈ ನೆಟ್ಗೆ ಅನ್ನೋದು ಪದೇ ಪದೇ ತೆಕ್ಕೊಳ್ಳೋಕ್ಕೆ ಆಗಲ್ಲ. ಅಂದರೆ ಆ ಬಬಲ್ಸ್ ಮತ್ತೆ ಫಾರ್ಮ್ ಆಗೋಕ್ಕೆ ಸುಮಾರು 15ರಿಂದ 20 ನಿಮಿಷ ಇರಬಹುದು. ಹೆಚ್ಚಿನ ಜಾಯಿಂಟ್ಗಳಲ್ಲಿ ಒಂದ್ಸಲ ನೆಟ್ಗೆ ತೆಗೆದಾಗ ತಕ್ಷಣ ಅಲ್ಲೇ ತೆಗೆಯೋಕೆ ಹೋದರೆ ಆ ನೆಟ್ಗೆ ಮತ್ತೊಮ್ಮೆ ಬರಲ್ಲ. ಈ ಕೀಲ್ಗಳಲ್ಲಿ ಬರುವಂತಹ ಶಬ್ದ, ಈ ನೆಟ್ಗೆಗಳು ಯಾವಾಗ ನಾವು ತೊಂದರೆ ಅಂತ ಪರಿಗಣಿಸಬೇಕು? ನಮ್ಮ ಜಾಯಿಂಟ್ಗಳಲ್ಲಿ ಬರುವಂತಹ ಶಬ್ದ ನೋವಿನ ಜೊತೆ ಅಥವಾ ಊತ ಬಾವಿನ ಜೊತೆ ಇದ್ದಾಗ, ಅಥವಾ ಆ ಜಾಯಿಂಟ್ ಬಿಸಿ ಆಗ್ತಾ ಇದೆ, ಬೆಚ್ಚಗಾಗ್ತಾ ಇದೆ ಅಂತ ಇದ್ದಾಗ, ಅಥವಾ ಜಾಯಿಂಟಿನ ಮೂಮೆಂಟ್ ಕಡಿಮೆ ಆಗಿದೆ ಅಂತ ಇದ್ದಾಗ, ಅಥವಾ ಸಡನ್ ಆಗಿ ಮೂಮೆಂಟ್ ಆಗಬೇಕಾದ್ರೆ ಜಾಯಿಂಟ್ ಲಾಕ್ ಆಗ್ತಿದೆ ಅಂತ, ಈ 4-5 ಪರಿಸ್ಥಿತಿಗಳಲ್ಲಿ ಈ ನೆಟ್ಗೆ ಬರೋದು ತೊಂದರೆಯ ಸಂಕೇತ ಆಗಿರಬಹುದು. ಆದ್ದರಿಂದ ಈ ಥರ ಇದ್ದಾಗ ನಾವು ಜಾಗರೂಕರಾಗಿರಬೇಕು. ತಕ್ಷಣ ನಾವು ವೈದ್ಯರನ್ನು ಭೇಟಿ ಮಾಡಬೇಕು. ಸಡನ್ ಆಗಿ ಈ ನೆಟ್ಗೆ ಬರಬೇಕಾದ್ರೆ ಒಳಗಡೆ ನೋವು ಅಥವಾ ಬಾವಿದೆ ಅಂತಂದರೆ ಒಳಗಡೆ ಆರ್ಥರೈಟಿಸ್ ಆಗಿರ್ಬೋದು, ಜಾಯಿಂಟಿನ ಉರಿಯೂತ ಆಗಿರ್ಬೋದು, ಮಂಡಿ ಸವಕಳಿ ಅಥವಾ ಜಾಯಿಂಟಿನ ಸವಕಳಿ ಆಗಿರ್ಬೋದು, ಹಲವಾರು ರೀತಿಯಾದಂತಹ ಸಂಧಿವಾತಗಳಿರಬಹುದು. ಅದೇ ಥರ ಒಳಗಡೆ ಲಾಕ್ ಆಗ್ತಿದೆ ಅಥವಾ ಜಾಯಿಂಟಿನ ಮೂಮೆಂಟ್ ಕಡಿಮೆ ಆಗಿದೆ ಅಂತಂದರೆ ಒಳಗಡೆ ಯಾವುದೋ ಒಂದು ಮೆಕ್ಯಾನಿಕಲ್ ಪ್ರಾಬ್ಲಮ್, ಅಂದರೆ ಒಳಗಡೆ ಸಿಕ್ಕಾಕೊಂಡಿರ್ಬೋದು ಒಂದು ಮಾಂಸಖಂಡ, ಮಂಡಿಯ ಒಳಗಡೆ ಇರುವಂತಹ ಮೆನಿಸ್ಕಸ್ ಅಂತ ಒಂದು ರೀತಿಯಾದಂಥ ವಾಷರ್, ರಬ್ಬರ್ ಥರ ವಾಷರ್ ಥರ ಇರುತ್ತೆ, ಅದು ಹರಿದು ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ದಾಗ ಜಾಯಿಂಟಿನ ಮೂಮೆಂಟ್ ಆಗದೆ ಅಥವಾ ಲಾಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಈ ರೀತಿಯಾದಂತಹ ಲಕ್ಷಣ ಇದ್ದಾಗ ನಾವು ನಿರ್ಲಕ್ಷ್ಯ ಮಾಡದೆ ಆದಷ್ಟು ಬೇಗ ವೈದ್ಯರ ಹತ್ರ ಹೋಗಿ ಪರೀಕ್ಷೆಗೆ ಒಳಪಡಬೇಕು. ಈ ರೀತಿ ಉರಿಯೂತ ಜೊತೆಗೆ ನೆಟ್ಗೆಗಳು ಬರ್ತಾ ಇದೆ, ಅದು ಎಸ್ಪೆಷಲಿ ನಮ್ಮ ಮಂಡಿಗಳಲ್ಲಿ ಬರುತ್ತೆ. ಆವಾಗ ನಾವು ಏನೇನು ಮಾಡಬಹುದು? ನಮ್ಮ ದೇಹದ ತೂಕ ಕಡಿಮೆ ಮಾಡಿದ್ರೆ ಆ ಮಂಡಿ ಒಂದಕ್ಕೊಂದು ತಿಕ್ಕೋದು ಕಡಿಮೆ ಆಗುತ್ತೆ, ಜಾಯಿಂಟಲ್ಲಿರೋ ಶಬ್ದ ಕಡಿಮೆ ಆಗುತ್ತೆ. ನಾವು ತಕ್ಷಣ ಈ ಥರ ಉರಿಯೂತ ಬಂದು ಬೆಚ್ಚಗಾದಾಗ ಐಸಿನ ಶಾಖ ಕೊಡ್ಬೋದು. ನಮ್ಮ ಮಾಂಸಖಂಡಗಳನ್ನು ನಾವು ಗಟ್ಟಿಯಾಗಿ ಇಟ್ಕೊಂಡ್ರೆ ಜಾಯಿಂಟಿಗೆ ಸಪೋರ್ಟ್ ಸಿಗುತ್ತೆ. ನಾವು ಲೋ ಇಂಪ್ಯಾಕ್ಟ್ ಎಕ್ಸಸೈಸ್ ಅಂದರೆ ಸೈಕ್ಲಿಂಗ್ ಮಾಡೋದು, ಸ್ವಿಮ್ಮಿಂಗ್ ಮಾಡೋದು, ಸಿಂಪಲ್ ವಾಕಿಂಗ್ ಮಾಡೋದು, ಇವೆಲ್ಲ ಮಾಡೋದ್ರಿಂದ ನಮ್ಮ ಜಾಯಿಂಟಿನ ಒಂದು ಆರೋಗ್ಯವನ್ನು ನಾವು ಕಾಪಾಡ್ಕೋಬಹುದು. ಈ ರೀತಿ ಈ ತೊಂದರೆ ಜಾಸ್ತಿ ಆಗದೆ ಇರೋ ಹಾಗೆ ನಾವು ನೋಡ್ಕೋಬಹುದು. ಪದೇ ಪದೇ ನನಗೆ ನೋವು ಬರ್ತಾ ಇದೆ, ಕಟ್ ಶಬ್ದ ಬರ್ತಾ ಇದೆ ಅಂದರೆ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ಯಾಕೆ ಆಗ್ತಾ ಇದೆ ಅನ್ನುವಂತಹ ಕಾರಣವನ್ನು ನಾವು ಕಂಡುಹಿಡ್ಕೋಬೇಕು. ಆದ್ರಿಂದ ಈ ನೆಟ್ಗೆ ಯಾಕೆ ಬರುತ್ತೆ ಅಂತ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಯಾವಾಗಾದರೂ ಒಂದ್ಸಲ ನಾವು ಮೂವ್ಮೆಂಟ್ ಮಾಡಿದಾಗ ನೆಟ್ಗೆ ಬಂದರೆ ಅಥವಾ ನಾವೇ ನೆಟ್ಗೆ ತೆಕ್ಕೊಂಡ್ರೆ ನೋವಿಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ, ಯಾಕಂದರೆ ಅದು ನಾರ್ಮಲ್. ಆದರೆ ನಾವು ಫೋರ್ಸ್ ಹಾಕಿ ನೆಟ್ಗೆ ತೆಗೆಯೋದು, ಯಾರೋ ಬೇರೆಯವ್ರು ಬಂದು ಕುತ್ತಿಗೆನ ಸಡನ್ನಾಗಿ ತಿರುಗಿಸ್ಬಿಡೋದು, ಇಲ್ಲಿ ಮಾಂಸಖಂಡ ಹಿಡ್ಕೊಂಡು ಬೇರೆ ನರಕ್ಕೆ ಒತ್ತಡ ಕೊಟ್ಟು ಬೇರೆ ತೊಂದರೆ ಆಗುವಂಥದ್ದು, ಈ ರೀತಿಯಾದಂತಹ ತೊಂದರೆ ಮಾಡ್ಕೊಳ್ಳೋದು ಬೇಡ. ನಾವೇ ಪದೇ ಈ ಥರ ನೆಟ್ಗೆ ತೆಗೆಯುವಂತಹ ಅಭ್ಯಾಸ ಮಾಡ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಬಟ್ ನಮಗೆ ನೆಟ್ಗೆ ತೆಗೆದಾಗ ನೋವಿದ್ರೆ, ಬಾವಿದ್ರೆ, ಬೇರೆ ಮೂಮೆಂಟ್ ಆಗೋದಕ್ಕೆ ಕಡಿಮೆ ಆಗ್ತಾ ಇದ್ರೆ ಆದಷ್ಟು ಬೇಗ ವೈದ್ಯರನ್ನು ಕಂಡುಕೊಳ್ಳೋದು ಬಹಳ ಮುಖ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಜಾಸ್ತಿ ನೆಟ್ಗೆ ತೆಗೆಯುವಂಥವರು ನಿಮಗೆ ಪರಿಚಯ ಇದ್ದವ್ರ ಹತ್ರ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.